A very good evening, my dear viewers. Welcome to my YouTube channel. This is Arun Giradi here. In today's class, we would like to discuss about the features of payment process in GST. Okay, so GST nalli payment process feature enu annodanna naavu ivattin class nalli nodona. So yav riti payment process agutta GST nalli andra. So there are certain steps to be followed in a payment process. First thing is electronically generated channel from the GSTN common portal in all models, modes of a payment, and no use of mutual manually prepared channel antanavalli karithu andre manual channel irangila illi manual channel badlage electronic channel irutha antanavalli helabodu. So electronic generated channel is used to make the transfer antanavalli karithu. So payment process avakadre illi through the GSTN common portal. So GSTN common portal mukantara electronically traded or electronic process takes place anta namalli helabodu. Amle second step enpa andre facilitation for taxpayer by providing hassle free anytime anywhere mode of payment of tax anta. So here the taxpayer can pay any time without any problem, so that he is able to pay the tax to the government anta namalli helabodu. So ಸರ್ಕಾರಕ್ಕೆ ಯಾವುದೇ ತೊಂದರೆ ಇರಲಾರ್ದ ಯಾವ ಬೇಕಾದ ಸಮಯದಲ್ಲಿ ನಿಗದಿತವಾಗಿ ಅವನು ತೆರಿಗೆಯನ್ನು ಕೊಡಲಿಕ್ಕೆ ಯೋಗ್ಯ ಆಗಬಹುದು. ಸೊ ಇದು ಪೇಮೆಂಟ್ ಪ್ರೊಸೆಸ್ನಲ್ಲಿ ಬರ್ತಕ್ಕಂಥ ಪ್ರಕ್ರಿಯೆ ಅಂತ ನಾವಲ್ಲಿ ಹೇಳ್ಬೋದು. ನೆಕ್ಸ್ಟ್ ಥರ್ಡ್ ಸ್ಟೆಪ್ ಏನು ಅಂದ್ರೆ ಕನ್ವೀನಿಯನ್ಸ್ ಆಫ್ ಮೇಕಿಂಗ್ ಪೇಮೆಂಟ್ ಆನ್ಲೈನ್ ಅಂತ ನಾವಲ್ಲಿ ಕರಿತೀವಿ. ಸೊ ವಿ ಕ್ಯಾನ್ ಈಸಿಲಿ ಮೇಕ್ ದ ಪೇಮೆಂಟ್ ಥ್ರೂ ಆನ್ಲೈನ್ ಅಂತ ನಾವಲ್ಲಿ ಹೇಳ್ಬೋದು ಪೇಮೆಂಟ್ ಪ್ರೊಸೆಸ್ ಒಳಗೆ. ಸೊ ಆನ್ಲೈನ್ ಮುಖಾಂತರ ನಾವು ಸುಲಭವಾಗಿ ಏನು ಮಾಡ್ಬೋದು ರೀ ಪೇಮೆಂಟನ್ನು ಮಾಡಬಹುದು ಅಂತ. ಆಮೇಲೆ logical tax collection data in electronic format. So here electronic format mukantara navu en madabodu ri the data should be collected anta. So data should be collected through electronic mode or electronic format anta navu alli consider martivi. Amele fifth step enaitu nodre faster remittance of tax revenue to government account anta. Immediately the revenue from public is collected to government account. So because electronic process is a quick and immediate process, so that amount can be cleared or given to the government account at any point of time immediately anta. So toritavagi government account ge enagutta tax revenue aadaya terige inda yena aadaya bandiruttla adu enagutre credit agutta anta namalli helabodu. Amale big next payment process hengagutta andre here it is a paperless transaction anta namalli karithu. So the transaction through electronic process is paperless without using any paper. So all electronic mode transaction is there in case of payment process anta namalli helabodu. So payment process olaga paperless transaction irutta yavade riti adanta paper galu sahaya illi irodilla anta. Amale speedy accounting and reporting is there in case of payment process anta namalli helabodu. So accounting matte reporting procedure enirutre speed irutta anta illi helabodu. Speed andre endre quick accounting and reporting is there anta. Speed agi navu en madabodu ri accounting transaction anna maintain madabodu edar mukantara re payment process mukantara electronic payment process mukantara speedy accounting and reporting is there anta navalli helabodu. Amale electronic reconciliation of all the receipts, here the receipts takes place through electronic mode anta navalli karithu. So electronic mode mukantara navu en madabodu ri all receipts can be ಡೆಲಿವರ್ಡ್ ಅಂತ ನಾವಲ್ಲಿ ಹೇಳ್ಬೋದು. ಸೊ ಇಲ್ಲಿ ಎಲೆಕ್ಟ್ರಾನಿಕ್ ರೀಕನ್ಸಿಲೇಷನ್ ಇರುತ್ತೆ ಅಂತ ಹೇಳ್ಬೋದು ರಿಸಿಟ್ ಒಳಗೆ. ಓಕೆ, ಆಮೇಲೆ ಸಿಂಪ್ಲಿಫೈಡ್ ಪ್ರೊಸೀಜರ್ ಫಾರ್ ಅ ಬ್ಯಾಂಕ್ಸ್. ಸೊ ಇಲ್ಲಿ ಬ್ಯಾಂಕ್ಸ್ಗೆ ಏನಾಗುತ್ತೆ ಬ್ಯಾಂಕ್ಗಳಿಗೆ ಏನಾಗುತ್ತೆ ಎಲೆಕ್ಟ್ರಾನಿಕ್ ಪ್ರೊಸೆಸ್ ಈಸ್ ಈಸಿ ಟು ಮೇಂಟೈನ್. ವೈ? ಬಿಕಾಸ್ ಅನ್ನೆಸೆಸರಿ ಆಲ್ ದ ವರ್ಕ್ ಹ್ಯಾಸ್ ಟು ಬಿ ಸ್ಟಾಪ್ಡ್ ಅಂತ. ಸೊ ಹಂಗಾಗಿ ಈಸಿ ಪ್ರೊಸೀಜರ್ ಇರುತ್ತೆ ಬ್ಯಾಂಕಿಗೆ ಅಂತ ನಾವು ಹೇಳ್ಬೋದು. ಪೇಮೆಂಟ್ ಪ್ರೊಸೆಸ್ ಒಳಗೆ ಇಟ್ ಈಸ್ ಅ ಸಿಂಪ್ಲಿಫೈಡ್ ಪ್ರೊಸೀಜರ್ ಫಾರ್ ಅ ಬ್ಯಾಂಕ್ ಅಂತ. ಆಮೇಲೆ ಇಟ್ ಈಸ್ ಅ ವೇರ್ಹೌಸಿಂಗ್ ಫಾರ್ ಅ ಡಿಜಿಟಲ್ ಚಾನಲ್ ಅಂತ ನಾವಲ್ಲಿ ಹೇಳ್ಬೋದು. ಪೇಮೆಂಟ್ ಪ್ರೊಸೆಸ್ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದರೆ ವೇರ್ಹೌಸಿಂಗ್ ಆಫ್ ಅ ಡಿಜಿಟಲ್ ಚಾನಲ್. ಡಿಜಿಟಲ್ ಅಂದರೆ ಆನ್ಲೈನ್ ಅಂತ. ಸೊ ಥ್ರೂ ಆನ್ಲೈನ್ ಚಾನಲ್ ವಿ ಕ್ಯಾನ್ ಗೆಟ್ ದ ಇನ್ಫಾರ್ಮೇಷನ್ ಅಂತ ನಾವಲ್ಲಿ ಹೇಳ್ಬೋದು. ಸೊ ದೀಸ್ ಆರ್ ದ 10 ಸ್ಟೆಪ್ಸ್ ಟು ಬಿ ಫಾಲೋಡ್ ಇನ್ ರಿಲೇಷನ್ ವಿತ್ ಪೇಮೆಂಟ್ ಪ್ರೊಸೆಸ್ ಅಂತ ನಾವಲ್ಲಿ ಹೇಳ್ಬೋದು. ಸೊ ಯಾವ ರೀತಿ GST ಒಳಗಡೆ ಪೇಮೆಂಟ್ ಪ್ರೊಸೆಸ್ ಆಗುತ್ತೆ ಅನ್ನೋದನ್ನು ಇದು ಈ ಲಕ್ಷಣಗಳ ಮುಖಾಂತರ ನಾವು ನೋಡ್ಬೋದು. These are the important feature where the electronic payment process has come across anta. So simple agi note bidona once again,
ಎಲೆಕ್ಟ್ರಾನಿಕ್ ಜನರೇಟೆಡ್ ಚಾನಲ್ ಮುಖಾಂತರ ಪೇಮೆಂಟ್ ಪ್ರೊಸೆಸ್ ಆಗುತ್ತೆ, ನಾಟ್ ಮ್ಯಾನ್ಯುವಲ್ ಚಾನಲ್. ಸೊ ನೆನ್ಪಿಟ್ಕೊಳ್ಳಿ, ಹಿಯರ್ ಮ್ಯಾನ್ಯುವಲ್ ಚಾನಲ್ ಈಸ್ ನಾಟ್ ಮೇಂಟೈನ್. ಸೊ ಇನ್ಸ್ಟೆಡ್ ಆಫ್ ಮ್ಯಾನ್ಯುವಲ್ ಚಾನಲ್, ಎಲೆಕ್ಟ್ರಾನಿಕ್ ಚಾನಲ್ ಈಸ್ ಯೂಸ್ ಫಾರ್ ಪೇಮೆಂಟ್ ಪ್ರೊಸೆಸ್. ಸೊ ಪೇಮೆಂಟ್ ಪ್ರೊಸೆಸ್ಗೆ ನಾವು ಎಲೆಕ್ಟ್ರಾನಿಕ್ ಚಾನಲನ್ನು ಯೂಸ್ ಮಾಡ್ತೀವಿ, ಮ್ಯಾನ್ಯುವಲ್ ಚಾನಲನ್ನು ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ಬೋದು. ಆಮೇಲೆ ಹಿಯರ್ ಇಟ್ ಈಸ್ ಅ ವೆರಿ ಈಸಿ ಟು ದ ಟ್ಯಾಕ್ಸ್ ಪೇಯರ್ ಟು ಪೇ ದ ಟ್ಯಾಕ್ಸ್ ಎನಿ ಟೈಮ್ ಎನಿವೇರ್ ಎನಿ ಮೋಡ್ ಅಂತ ನಾವು ಅಲ್ಲಿ ಹೇಳ್ಬೋದು. ಸೊ ಯಾವುದೇ ಸಮಯದಲ್ಲಿ, ಯಾವುದೇ ಸಂದರ್ಭದಲ್ಲಿ, ಯಾವುದೇ ಪದ್ಧತಿಯ ಮುಖಾಂತರ ತೆರಿಗೆಯ ವ್ಯಕ್ತಿಯು ತೆರಿಗೆಯನ್ನು ಕೊಡಲಿಕ್ಕೆ ಯೋಗ್ಯ ಆಗ್ತಾನೆ ಅಂತ ನಾವಲ್ಲಿ ಹೇಳ್ಬೋದು. ಆಮೇಲೆ ಇಟ್ ಈಸ್ ಅ ಕನ್ವೀನಿಯಂಟ್ ಫಾರ್ ಆನ್ಲೈನ್ ಪೇಮೆಂಟ್. ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಇದು ಭಾಳನೇ ಈಸಿ ಆಗುತ್ತೆ ಮತ್ತು ಕನ್ವೀನಿಯಂಟ್ ಆಗುತ್ತೆ ಅಂತ ನಾವಲ್ಲಿ ಹೇಳ್ಬೋದು. ಆಮೇಲೆ ಆಲ್ ದ ಟ್ಯಾಕ್ಸ್ ಕಲೆಕ್ಷನ್ ಡಾಟಾ ಈಸ್ ಟು ಬಿ ಮೇಂಟೈನ್ ಇನ್ ಅ ಫಾರ್ಮ್ಯಾಟ್, ಎಲೆಕ್ಟ್ರಾನಿಕ್ ಫಾರ್ಮ್ಯಾಟ್ ಮುಖಾಂತರ ನಾವು ಟ್ಯಾಕ್ಸ್ ಕಲೆಕ್ಷನ್ ಡಾಟಾನ ಏನು ಮಾಡ್ಬೋದು ರೀ, ಮೇಂಟೈನ್ ಮಾಡ್ಬೋದು. ಇಮಿಡಿಯೇಟ್ಲಿ ಅಮೌಂಟ್ ಗೋಸ್ ಟು ದ ಗೌರ್ಮೆಂಟ್ ಅಕೌಂಟ್ ಬಿಕಾಸ್ ಇಟ್ ಈಸ್ ದ ಎಲೆಕ್ಟ್ರಾನಿಕ್ ಪ್ರೋಸೆಸ್. ಗೌರ್ಮೆಂಟ್ ಅಕೌಂಟ್ಗೆ ಏನಾಗುತ್ತೆ ರೀ, ಅಮೌಂಟ ಇಮಿಡಿಯೇಟಾಗಿ ಕ್ರೆಡಿಟ್ ಆಗುತ್ತೆ, ಯಾಕೆಂದರೆ ಇದು ಎಲೆಕ್ಟ್ರಾನಿಕ್ ಪ್ರೋಸೆಸ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಫೀಚರ್ ಏನು ಅಂದರೆ ಪೇಪರ್ಲೆಸ್ ಟ್ರಾನ್ಸಾಕ್ಷನ್. ಟ್ರಾನ್ಸಾಕ್ಷನ್ ಏನಿರುತ್ತೆ, ಎಲೆಕ್ಟ್ರಾನಿಕ್ ಇರುತ್ತೆ. ಸೊ ಎಲೆಕ್ಟ್ರಾನಿಕ್ ಇರೋದ್ರಿಂದ ಇಲ್ಲಿ ಪೇಪರ್ ಯೂಸ್ ಮಾಡುವ ಸಾಧ್ಯತೆ ಬಹಳ ಕಡಿಮೆ, ಅಂದರೆ ಇದು ಪೇಪರ್ಲೆಸ್ ಟ್ರಾನ್ಸಾಕ್ಷನ್ ಅಂತ ನಾವಲ್ಲಿ ಹೇಳ್ಬೋದು. ಹಿಯರ್ ಸ್ಪೀಡಿ ಅಕೌಂಟಿಂಗ್ ಆ್ಯಂಡ್ ರಿಪೋರ್ಟಿಂಗ್ ಈಸ್ ಆಲ್ಸೋ ಅನದರ್ ಫೀಚರ್. ಅಕೌಂಟಿಂಗ್ ಮತ್ತು ರಿಪೋರ್ಟಿಂಗ್ ಕ್ವಿಕ್ ಇರುತ್ತೆ, ಇಮಿಡಿಯೇಟ್ ಇರುತ್ತೆ, ಯಾಕೆಂದರೆ ಇಲ್ಲಿ ಎಲೆಕ್ಟ್ರಾನಿಕ್ ಮೋಡ್ ಮುಖಾಂತರ ಇರೋದ್ರಿಂದ ಇಮಿಡಿಯೇಟ್ ರಿಪೋರ್ಟಿಂಗ್, ಇಮಿಡಿಯೇಟ್ ಅಕೌಂಟಿಂಗ್ ಕ್ಯಾನ್ ಬಿ ಪಾಸಿಬಲ್ ಅಂತ ನಾವಲ್ಲಿ ಹೇಳ್ಬೋದು. ಆಮೇಲೆ ಎಲೆಕ್ಟ್ರಾನಿಕ್ ರೀಕನ್ಸಿಲೇಷನ್ ಆಫ್ ಆಲ್ ದ ರಿಸಿಟ್. ಸೊ ಆಲ್ ದ ರಿಸಿಟ್ಸ್ ಈಸ್ ಕನ್ಸಿಡರ್ಡ್ ಥ್ರೂ ಎಲೆಕ್ಟ್ರಾನಿಕ್ ಮೋಡ್. ಸೊ ಏನೇನು ಪೇಮೆಂಟ್ ಪ್ರೊಸೆಸ್ ಆಗಿರುತ್ತಲ್ಲ, ಆ ಪೇಮೆಂಟ್ ಪ್ರೊಸೆಸ್ ಆದಮೇಲೆ ಪ್ರತಿಯೊಂದು ರಿಪೋರ್ಟು, ಪ್ರತಿಯೊಂದು ರಿಸಿಟ್ಟು ಎದ್ರ ಮುಖಾಂತರ ಬರುತ್ತೆ ಇಲ್ಲಿ, ಎಲೆಕ್ಟ್ರಾನಿಕ್ ಮುಖಾಂತರ ಬರುತ್ತೆ. ಅಂದರೆ ಆಲ್ ದ ರಿಸಿಟ್ಸ್ ಈಸ್ ಕನ್ಸಿಡರ್ಡ್ ಎಲೆಕ್ಟ್ರಾನಿಕಲಿ ಅಂತ ನಾವಲ್ಲಿ ಹೇಳ್ಬೋದು. ಆಮೇಲೆ ಇಟ್ ಈಸ್ ಅ ಸಿಂಪ್ಲಿಫೈಡ್ ಫಾರ್ ಅ ಬ್ಯಾಂಕ್. ಬ್ಯಾಂಕ್ ಪ್ರೊಸೀಜರ್ಗೆ ಇದು ಏನಾಗುತ್ತೆ, ಬಹಳನೇ ಸಿಂಪ್ಲಿಫೈಡ್ ವರ್ಷನ್ ಅಂತ ನಾವಲ್ಲಿ ಹೇಳ್ಬೋದು. ಆಮೇಲೆ ಇಟ್ ಈಸ್ ಅ ವೇರ್ ಹೌಸಿಂಗ್ ಆಫ್ ಅ ಡಿಜಿಟಲ್ ಚಾನಲ್. ಸೊ ಡಿಜಿಟಲ್ ಚಾನಲನ್ನು ನಾವು ವೇರ್ ಹೌಸಿಂಗ್ ಮಾಡ್ಬೋದು. ಓಕೆ, ದೀಸ್ ಆರ್ ದ ಫೀಚರ್ಸ್ ಆಫ್ ಜಿ ಎಸ್ ಟಿ ಪೇಮೆಂಟ್ ಪ್ರೊಸೆಸ್ ಅಂತ ನಾವಲ್ಲಿ ಹೇಳ್ಬೋದು. ಸೊ ಜಿ ಎಸ್ ಟಿ ಪೇಮೆಂಟ್ ಪ್ರೊಸೆಸ್ ಈ ಸ್ಟೆಪ್ಸ್ ಮುಖಾಂತರ ನಾವು ಕನ್ಸಿಡರ್ ಮಾಡ್ಬೋದು.